ಮುಂದೆ ಸಾಗೇ ಇಲ್ಲ. ಉದಯಗಳ ಸೇತುವೆ ಸುಪ್ರಭಾತ ಗಣವದಾತ ಗಣಿಗಳ ಪ್ರದಲಪ ತುಂಬಿ ತುಳುಕುತ್ತದೆ ಈ ಕಲಿಯುಗದಲ್ಲಿ ಜನರ ಪಾಪ. ಹೆತ್ತ ತಾಯಿಯ ತಂದೆಗಳನ್ನು ಅಲ್ಲಂಗೆಳಿಸಿ ಮನೆಯಿಂದ ಹೊರಗೆ ಹಾಕುವ ಚಂದ ನನ್ನ ಮಕ್ಕಳಿಂದ ತುಂಬಿದೆ ಈ ಕಲಿಯುಗದಲ್ಲಿ ಪಾಪ. ತಂಗಿ ಎಂಬ ಅರಿವನ್ನು ಮರೆತು ಕುಡಿದು ಮನೆಯಲ್ಲೇ ಬಂದು ತಂಗಿಯನ್ನೇ ಕಾಮದಟ್ಟಕ್ಕೆ ಕರೆಯುವ ಕಾಮುಕ ಅನ್ನದಿಂದ ತುಂಬಿದೆ ಈ ಸಾಮ್ರಾಜ್ಯದಲ್ಲಿ ಪಾಪ. ದೇವರಂತ ಗಂಡನನ್ನೇ ಹಿಂದಕ್ಕಿಕ್ಕಿ ಮಿಂದನೊಡನೆ ಮಜಾ ಮಾಡಿ ಬರುವ ಬಂಡ ಹೆಣ್ಣುಗಳಿಂದ ಹೆಚ್ಚಾಗಿದೆ ಈ ಕಲಿಯುಗದಲ್ಲಿ ಪಾಪ. ಹಾಗಾದರೆ ಇದೊಂದು ಪಾಪಿಗಳ ಲೋಕ. ಈ ಪಾಪಿಗಳ ಲೋಕದಲ್ಲಿ ನಾನೊಬ್ಬ ಪುಣ್ಯದ ಕೆಲಸ ಮಾಡಿ ಆ ಸಾಮ್ರಾಟ ಅಶೋಕನಂತೆ ನನ್ನ ಹೆಸರು ಇತಿಹಾಸದಲ್ಲಿ ಉಳಿಸದಿದ್ದರೆ ನನ್ನ ಹೆಸರು ಜಲವಂತನೇ ಚಲ್ಲಾಪಿಲ್ಲಿಯಾಗಿ ಮಾಡುವ ಚಕ್ರವರ್ತಿನೇ ಅಲ್ಲ. ಯಾವ ತರ ನೋಡ್ತಾ ಇದ್ದ ನೋಡು, ಎಣ್ಣೆ ಕಾಂದ ಕಾಡು ಪ್ರಾಣಿ ಅಂತ. ನಿಂತಿಕೋ. ಯಾಕೆ? ಬಾಯಲ್ಲಿ ಏನೋ ಒಟಗೂಡ್ತಾ ಹೋಗುತ್ತಿದೆಯಲ್ಲ. ಹೌದು, ಇಂಗು ತಿಂದ ಮಂಗನ ಹಾಗೆ ಹಾಗೆ ನನ್ನ ನೋಡ್ತಾ ಇದ್ಯಾ? ನನ್ನಂತ ಸೌಂದರ್ಯವತನ ಕಂಡು ಬೆರಗಾಗಿ ಹೋದಿಯಾ? ನೀನು ಸೌಂದರ್ಯವತಿಯಾ? ಎಲೆ ಹುಚ್ಚು ಹೆಣ್ಣೆ, ಸೌಂದರ್ಯವತಿರು ಯಾರು ಎನ್ನುವುದು ಗೊತ್ತಾ ನಿನಗೆ? ಕನ್ನಡ ಮಾತೆ ಅಂತ ಮೈ ತುಂಬ ಬಟ್ಟೆ ನುಟ್ಟು, ಕೈಗೆ ಬಳೆಯನ್ನು ತೊಟ್ಟು, ಹಣೆ ತುಂಬಾ ಕುಂಕುಮವನ್ನು ಇಟ್ಟು ತಲೆ ಬಾಗಿಸಿ ನಡೆಯುತ್ತಾರಲ್ಲ, ಅವರ
ಅವರು ನಿಜವಾದ ಕನ್ನಡ ನಾಡಿನ ಸೌಂದರ್ಯವತಿಯರು. ತೊಡೆ ಕಾಣಿಸಿ ಎದೆ ಎದ್ದು ತೋರಿಸಿ ಪಡ್ಡೆ ಹುಡುಗರು ಹುಚ್ಚನ್ನು ಹಿಡಿಸಿ ಈ ನಾಡಿನ ಸಂಸ್ಕೃತಿಯನ್ನು ಹಾಳು ಮಾಡುವ ನೀನು ಸೌಂದರ್ಯವತಿ ಅಲ್ಲ, ಸೋಗು ಮಾಡುವ ಸೋಗಲಾಡಿ. ಏ ಮಿಸ್ಟರ್, ನಾಲ್ಗೆನ ಸ್ವಲ್ಪ ಬಿಗಿ ಹಿಡ್ಕೊಂಡು ಮಾತಾಡು. ನಾನ್ ಯಾರು ಗೊತ್ತೇನು? ಸುತ್ತು 10 ಹಳೆ ನಾಡುವ ವೆಂಕಟಗೌಡನ ಸೊಸೆ ನಾನು. ಬೇಡಿದಾಗ ಹುಲಿ ಹಾಲನ್ನು ತಂದು ಕೊಡುವ ಇಬ್ಬರ ಮಾವದರ ಮಧ್ಯಾಹ್ನದ ಅಂಧದಾರಿಗಳಲ್ಲಿ ಈ ರಂಗನಾಯಕ ರಂಜಿನಿ. ರಂಗನಾಯಕಿ ಏ ರಜನಿ, ನೀನು ರಂಗನಾಯಕಿ ಆದರೇನು, ಈ ನಾಟಕದ ಖಳನಾಯಕಿ ಆದರೇನು? ನಿನ್ನ ಹೇರ್ ಸ್ಟೈಲ್, ಕಣ್ಣಿಗೆ ಹಾಕಿರೋ ಕೂಲಿಂಗ್ ಗ್ಲಾಸ್, ತೊಡೆಗೆ ಫಿಟ್ಟಾಗಿರೋ ಟಿ ಶರ್ಟ್ ನಮ್ಮಂತ ಯಂಗ್ ಮ್ಯಾನ್ ಹುಡುಗರ ಮನಸ್ಸನ್ನು ಚಂಚಲ ಮಾಡಿ ಹುಚ್ಚಿ ಹುಡುಗ ಬೆನ್ನತ್ತಿ ಬರಬೇಕೆನಿಸುತ್ತದೆ. ನಿಮ್ಮಂತ ಫ್ಯಾಷನ್ ಹುಡುಗರ ಗಲ್ಲವನ್ನು ಕಚ್ಚಬೇಕೆಂದು. ಏ ನಾಯಿ, ಮುಚ್ಚ ಬಾಯ್ನ. ಮಹಾ ಮೇಧಾವಿ ಅಂತ ಮಾತಾಡಿ ಈ ಸುರಲೋಕದ ಸೌಂದರ್ಯ ಗಲ್ಲವನ್ನು ಕಚ್ಚಲು ಬಂದಿದ್ದೇ ಆದ್ರೆ ನೀ ನಿಂತಲ್ಲೇ ಸುಟ್ಟು ಹಾಕಲು ಈ ರಣಚಂಡಿ ರಂಜಿನಿ. ರಣಚಂಡಿ ರಂಜಿನಿ ಏ ರಜನಿ, ಇವನು ಚಕ್ರವರ್ತಿ ಕಣೆ. ಸಾವಿರಾರು ಜನ ಸುಂಟರಗಳಂತೆ ಮೈ ಮೇಲೆ ಬಂದರು. ಪಕ್ಕದ ರುಂಡವನ್ನು ತೆಗೆದು ರಕ್ತದ ಹೊಳೆ ಮೇಲಿನ ಸಾಮ್ರಾಟ ನಾನು. ಹೆಣ್ಣಿಗೆಂದು ಆಸೆ ಪಡುವವನಲ್ಲ, ಅದರಲ್ಲೂ ನಿನ್ನಂತ ರೋಜಾಲಿಪಿ ಕಚ್ಚುಕೋ ಹೆಣ್ಣನಂತೂ ಮೂಸಿ ನೋಡುವುದಿಲ್ಲ. ಬಟ್ ನಮ್ಮ ಸಂಸ್ಕೃತಿಯನ್ನು ಹದಗೇರಿಸುವವರನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಏ ಚಕ್ರವರ್ತಿ, ಯಾವುದು ನಿನ್ನ ಸಂಸ್ಕೃತಿ? ಈ ನಿನ್ನ ಸಂಸ್ಕೃತಿ ಪಾಠನ ಮನೆಯಲ್ಲಿರುವ ನಿನ್ನ ಅಕ್ಕ ತಂಗಿಯರಿಗೆ ಕಲಿಸು. ಇದು ನನ್ನಿಷ್ಟ. ನಾನು ಹೇಗ್ ಬೇಕೋ ಹಾಗೆ ತಿರುಗಾಡ್ತೀನಿ. ನನಗೆ ಸಂಸ್ಕೃತಿ ಪಾಠ ಕಲಿಸೋದಕ್ಕೆ ನೀನ್ಯಾರು? ಅಂದರೆ ನೀನು 5-10 ಸಾವಿರಕ್ಕೆ ಮೈ ಮಾರಿಕೊಳ್ಳಲು ಆ ಜನರಿಗೆ ಗಿರಾಕಿನ? ಈ ಚಕ್ರವರ್ತಿಯ ಮೇಲೆ ಕೈ ಎತ್ತುವಷ್ಟು ಕೊಬ್ಬ ನಿಮಗೆ? ನಾನು ಮನಸ್ಸು ಮಾಡಿದರೆ ಈಗ ನೀನು ತೊಟ್ಟು ಬಂದ ತುಂಡೆ ಬಟ್ಟೆಯನ್ನು ಸಹಿತ ಕಳಿಸಿ ಕತ್ತಲೆ ಸಿಲುವಾಗಿ ನಿಲ್ಲು ಈ ಚಕ್ರವರ್ತಿಯ ಮುಂದೆ. ಹೇ, ನೀವು ಪ್ಯಾಷನ್ ಮಾಡಿ ಏನು ಸಾಧನೆ ಮಾಡಿದ್ದೀರಾ? ಸೀರೆಗೂ ಈ ನಿನ್ನ ಹರಕು ಪ್ರಾಕಿಗೂ ವ್ಯತ್ಯಾಸ ಆದರೂ ಗೊತ್ತಾ ನಿನಗೆ? ಎಲ್ಲೋ ಚಕ್ರವರ್ತಿ, ಆ ನಿನ್ನ ಸೀರೆಯನ್ನು ಉಟ್ಕೊಂಡು ದ್ವಾಪಾರಗದ ಅಜ್ಜಿ ಅಂತ ಕಣ್ಣಲ್ಲಿ ಬಯಸುವಳಲ್ಲ ನಾನು. ಲೇಟೆಸ್ಟ್ ಬಟ್ಟೆ ತೊಟ್ಟು ಫ್ಯಾಷನ್ ಮಾಡಿ ವಿಶ್ವ ಸುಂದರಿ ಅಂತ ಇತಿಹಾಸದಲ್ಲಿ ಹೆಸರು ಉಳಿಸುವಳ ನಾನು. ವಿಶ್ವದ ಸುಂದರಿ ಇತಿಹಾಸದಲ್ಲಿ ಹೆಸರು ಉಳಿದಿದ್ದು ಸೀರೆದ ಹೊರತು ಈಗ ನೀನು ತೊಟ್ಟು ಬಂದಂತ ತುಂಡು ಬಟ್ಟೆ ಇರಲ್ಲ. ಗಂಡು ಗಚ್ಚೆನ ಹಾಕಿ ಬಂದ ಬ್ರಿಟಿಷರ ರುಂಡವನ್ನು ತೆಗೆದ ಕಿತ್ತೂರಿನ ಕೀರ್ತಿ ಬೆಳಗಿದ ರಾಣಿ ಚೆನ್ನಮ್ಮ ತೊಟ್ಟಿದ್ದು ಸೀರೆನ ಹೊರತು ಕಳಿಸುವ ಪ್ರಾಕಲ್ಲ. ಹದಿನಾಲ್ಕು ವರ್ಷ ದೇಶವನ್ನು ಆಳಿ ದಾಖಲೆ ಬರೆದ ಇಂದಿರಾ ಗಾಂಧಿ ಹುಟ್ಟಿದ್ದು ಸೀರೆನ ಹೊರತು ಜಗ್ಗಿದಲ್ಲಿ ಕಸಿ ಹರಿದು ಬಿಡುವ ಚೂಡಿ ಅಲ್ಲ. ಧರ್ಮದಿಂದ ಹಲವಾರು ರೋಗ ರುಜಿಗಳನ್ನು ಕಳೆದು ಇಟಗಿ ಬೀವಾಂಬಿಕಾ ದೇವಿ ಧರಿಸಿದ್ದು ರೇಷ್ಮೆಯ ಸೀರೆನ ಹೊರತು ಕಳಿಸಿಬಿಡುವ ಪ್ರಾಕಲ್ಲ. ಅಷ್ಟೇ ಯಾಕೆ, ಒನಕೆ ಓಬವ
ಬೆಳವಡಿ ಮಲ್ಲಮ್ಮ, ಸಾಚಲ ಗುಡ್ಡದ ಶರಣಮ್ಮ, ಇವರೆಲ್ಲರೂ ಹುಟ್ಟಿದ್ದು ಶೀರನ ಹೊರತು ನಿನ್ನಂತ ಮೈ ಕಾಣಿಸುವಂತ ಕಾಂಜಿ ಪಿಂಜಿ ಡ್ರೆಸ್ ಅಲ್ಲ. ಅಂದಾಗ ನೀನೇನು ಬರ್ತೀಯ ಈ ಇತಿಹಾಸದಾಗ ಹೆಸರನ್ನ? ನಿನ್ನ ಹೆಸರು ಉಳಿಯುವುದು ಒಂದೇ, ಆ ವೆಂಕಟಗೌಡನ ಸೊಸೆ ಸೋಗು ಮಾಡುವ ಸೂಳೆ ಎಂದು. ಏ ಚಕ್ರವರ್ತಿ, ನಾಲ್ಗೆ ಸ್ವಲ್ಪ ಬಿಗಿ ಹಿಡ್ಕೊಂಡು ಮಾತನಾಡು. ನರವಿಲ್ಲದ ನಾಲ್ಗಿದೆ ಅಂತ ತಿಳಿದು ನಾಚಿಕೆ ಬಿಟ್ಟು ಮಾತನಾಡಬೇಡ ನೀನು. ಬ್ರಹ್ಮನ ಕೈಕುಂಚದಿಂದ ಸೃಷ್ಟಿಯಾಗಿರುವ ಈ ಸುಂದರವಾದ ಬೆಳಗಿಗೆ ಕಲಿಯುಗದ ಸೋಳೆ ಅಂತ ಬಗುವೆಯಲ್ಲ. ಈ ಕಲಿಯುಗಕ್ಕೆ ನಾನ್ ಸವಾಲ್ ಹಾಕ್ತಾ ಇದ್ದೀನಿ. ತುಂಡು ಬಟ್ಟೆಯಿಂದ ಇವಳು ವಿಶ್ವ ಸುಂದರಿ ಅಂತ ಇವಳ ಇತಿಹಾಸದಲ್ಲಿ ಹೆಸರು ಮೂಡಿಸಲಿಲ್ಲ. ನನ್ನ ಹೆಸರು ರಣರಂಗದಲ್ಲಿ ರಣ ಕಾಲಿನ ಓದುವ ರಜನಿನೇ ಅಲ್ಲ. ಬರ್ತೀನಿ ಮೈಂಡಿ. ಮತ್ತೇಕೆ ನನ್ನ ತಡೆ ನಿಲ್ಲಿಸ್ತಾ ಇದ್ಯಾ? ಈ ನಿನ್ನ ಬೋಧಿ ಮಾತು ಕೇಳಿ ನನ್ನ ಮೈ ಮನೆ ರೊಚ್ಚಿಗೆ ಹೇಳ್ತಾ ಇದೆ. ರೊಚ್ಚಿಗೇಳುವ ಈ ನಿನ್ನ ಮೈಗೆ ನನ್ನ ಮೈಯನ್ನು ಹಚ್ಚಿ ಮೆತ್ತನಿಗೆ ಮಾಡಿ ಕಳಿಸುವ ನನ್ನ ಮನೆಗೆ. ಅಂದ್ರೆ ನೀನು ನನ್ನ ಸಿರದ ಮೇಲೆ ಕಣ್ಣು ಹಾಕ್ತಾ ಇದೀಯಾ? ನೋ ನೋ ನೋ, ನಿನ್ನಂತ ಸೊಬಗಿನ ಸುಂದರಿಯನ್ನು ಕಂಡು ಕಾಮದ ಪಿತ್ತವನ್ನು ನೆತ್ತಿಗೇರಿಸಿಕೊಳ್ಳುವ ಕಾಮುಕ ನಾನಲ್ಲ. ನಿನ್ನ ಉಕ್ಕಿನಂತ ಸೊಕ್ಕಿನ ನುಡಿಗಳಿಗೆ ತಕ್ಕ ಪಾಠವನ್ನು ಕಲಿಸಿ ತಲೆ ಎಬ್ಬಿಸಿ ಎದೆ ಉಬ್ಬಿಸಿ ಹೋಗುವ ನಿನ್ನಂತ ಭಿನ್ನಾರ್ಗೀತೆ ನೋಡನೆ ನಾನೊಂದು ಸ್ವಲ್ಪ ಟೈಮ್ ಪಾಸ್ ಮಾಡಬೇಕು. ಅದಕ್ಕೆ ತಂಪಿನಂತೆ ಬೀಸುವ ಈ ಇಂಪಾದ ಗಾಳಿಯಲ್ಲಿ ಒಂದು ಸಂಪಾದ ಹಾಡು ಒಮ್ಮೆ ಬರಲಿ ಈ ನಿನ್ನ ಮಧುರ ಕಂಠದಿಂದ. ಏನು ನಾನು ನಿನ್ನ ಕೈ ಹಿಡಿದು ಹಾಡಿ ಕುಣಿಬೇಕಾ? ಯಾಕೆ ರಜನಿ, ನನಗೆ ಪರ್ಸನಾಲಿಟಿ ಇಲ್ಲವಾ, ಹೈಟ್ ಇಲ್ವಾ, ಅಥವಾ ವೇಟ್ ಇಲ್ಲವಾ? ಯಾಕೆ ನಿನ್ನ ಸೈಜ್ಗೆ ಹೊಂದಿಕೊಳ್ಳೋದಿಲ್ವಾ? ಏಯ್ ಹಾಡ್ಲೇ ಹಾಡು. ಮೈ ಮೇಲೆ ಬರಬೇಡ.
ಒಂದು ಕ್ಷಣದಿಂದ ನನ್ನ ಒಳಗಿನ ನಿಂದೆಯ ಬಂಡಗಳು ನನ್ನ ಒಳಗಿನ ನನ್ನ ಕೈಯಾದ ಕೇಸೋ ಗಮನಗಳು ಒಂದು ಕ್ಷಣ ಕೂಡ ಪ್ರೀತಿಸುವ ಆಡಬರಿಯನ್ನು ಆಡಿದೆ ಇದಿವಿ ಮೊದಲ ನಿಮಿಷ ಈ ನಿಮಿಷ ಇರಲಿ 100 ವರ್ಷ ಓ ಪ್ರೀತಿಯೇ I love you ಸರಿ, ನೀನ್ ಇಷ್ಟದಂತೆ ಹಾಡಾಡಿದ್ನಲ್ಲ, ನಾ ಇನ್ ಬರ್ತೀನಿ. ಹೋಗು ರಜನಿ ಹೋಗು. ನಾನು ನಿನ್ನ ಬಾಯಿಂದ ಹಾಡು ಕೇಳಬೇಕೆಂದವನೂ ಅಲ್ಲ, ನಿನ್ನ ಮೇಲೆ ಮನಸ್ಸು ಮಾಡಿದವನೂ ಅಲ್ಲ. ನಿನ್ನ ಅಟ್ಟಹಾಸದ ಮಾತಿಗೆ ತಕ್ಕ ಪಾಠವನ್ನು ಕಲಿಸಿ ನಿನ್ನಿಂದ ಹಾಡಿಸಿದೆ. पानी पर लिखता नहीं, पानी में लिखता कभी भी देखता नहीं. हमारा दिल पत्थर है, पत्थर में लिखता नाम कभी भी जाता चक्रवर्ती नहीं है.